ದೇವೇಗೌಡರ ಕುಟುಂಬ ಮಂಡ್ಯ ಜಿಲ್ಲೆಯ ಜನರ ಬಾಂಧವ್ಯಕ್ಕೆ ಯಾರೂ ಧಕ್ಕೆ ತರಲು ಸಾಧ್ಯವಿಲ್ಲ. 8 ಜನ ಶಾಸಕರು, 3 ಎಂಎಲ್ಸಿ, 1 ಎಂಪಿ, ಸಚಿವರು ಇರುವಂತಹ ನಮ್ಮನ್ನ ಯಾರು ಹೆದರಿಸ್ತಾ ಇದ್ದಾರಲ್ಲ, ಅವರು ಏನ್ ಮಾಡ್ಕೊಳ್ಳಕ್ಕೂ ಸಾಧ್ಯವಿಲ್ಲ. ಪ್ರಾಮಾಣಿಕತೆ ಬಗ್ಗೆ ಇವರ ಬಳಿ ಪಾಠ ಕಲಿಬೇಕಾ ನಾವು ಅಂತ ಸುಮಲತಾಗೆ ಸಿಎಂ ಕುಮಾರಸ್ವಾಮಿ ಟಾಂಗ್ ನೀಡಿದ್ದಾರೆ. ಒಬ್ಬ ನಿಖಿಲ್ ಮುಗಿಸಬೇಕು ಅಂತ ಬಿಜೆಪಿ ಪಕ್ಷವು ಬೆಂಬಲ ನೀಡ್ತಾ ಇದೆ, ಬೆನ್ನಿಗೆ ಚೂರಿ ಹಾಕುವವರಿಂದ ತೊಂದರೆ ಆಗಲ್ಲ ಅಂತ ಅಂದ್ರು. ಒಬ್ಬ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಎಷ್ಟು ಜನ ಒಂದಾಗಿದ್ದಾರೆ, ಯಾರ್ಯಾರು ಒಂದಾಗಿದ್ದಾರೆ? ಈಗ ಇಂಟರ್ನಲಿ ಎಕ್ಸ್ಟರ್ನಲಿ ಒಳೇಟು ಕೊಡ್ತಕ್ಕಂಥದ್ದು, ಹೊರೇಟು ಕೊಡ್ತಕ್ಕಂಥದ್ದು, ಹಣ ಖರ್ಚು ಮಾಡಿ ಕೊಂಡ್ಕೊಳ್ತಕ್ಕಂಥದ್ದು, ಅದು ಎಲ್ಲಿಂದ ದುಡ್ಡು ಬರ್ತಿದೆಯೋ ಗೊತ್ತಿಲ್ಲ ನನಗೆ. ನಾನು ಯಾರ ಮೇಲೂ ದ್ವೇಷದ ರಾಜಕಾರಣಕ್ಕೆ ಈ ಕ್ಷಣದವರೆಗೂ ಹೋಗಿಲ್ಲ. ಈ ಪಾಪದ ಹಣದಿಂದ ಬಂದಿಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಏನು ಮಂಡ್ಯದಲ್ಲಿ ಹೊರಟಿದ್ದಾರೆ. ಪಾಪ ಪ್ರಾಮಾಣಿಕತೆ ಬಗ್ಗೆ ಒಬ್ಬರು ಭಾಷಣ ಮಾಡವ್ರೆ, ವಾ ವಾ ವಾ, ಪ್ರಾಮಾಣಿಕತೆ ಬಗ್ಗೆ ನಾನು ಕಾಣದಿರ ಪ್ರಾಮಾಣಿಕತೆನ. 8 ವಿಧಾನಸಭಾ ಸದಸ್ಯರಿದ್ದು, ವಿಧಾನ ಪರಿಷತ್ತಿನ ಸದಸ್ಯರಿದ್ದರು, ನನ್ನ ಬಗ್ಗೆ ಯಾಕಪ್ಪ ಅಂತ ಯಾರು ಆತಂಕ ವ್ಯಕ್ತಪಡಿಸಿದ್ದಾರೆ? ನಾವೆಲ್ಲ ದೊಡ್ಡರ ಪಾಪ, ನಮಗೆ ಮಾತಾಡೋಕೆ ಬರೋದಿಲ್ಲ. ಇವ್ರ ತಾ ಕಲ್ತ್ಕೋಬೇಕಾಗಿದೆ ಈಗ ಪ್ರಾಮಾಣಿಕತೆ ಬಗ್ಗೆ. ಕಾಂಗ್ರೆಸ್ನ ಇರ್ತಕ್ಕಂಥವ್ರು ಕೆಲವರು ನನ್ನ ಪಕ್ಷದ ಅಭ್ಯರ್ಥಿಗಳಿಗೆ ಬ್ರೇಕ್, ಸ್ಪೀಡ್ ಬ್ರೇಕ್ ಹಾಕ್ಲಿಕ್ಕೆ ಹೊರಟರು. ನನ್ನ ಪಕ್ಷದ ಕಾರ್ಯಕರ್ತರಿಂದ ಆ ಕೆಲಸ ಮಾಡಿಸ್ಲಿಕ್ಕೆ ಹೋಗೋದಿಲ್ಲ ನಾನು ಬೇರೆ ಕ್ಷೇತ್ರಗಳಲ್ಲಿ. ನನಗೆ ಇವತ್ತು ದೇಶ ಮುಖ್ಯ, ಈ ರಾಜ್ಯದ ಅಭಿವೃದ್ಧಿ ಮುಖ್ಯ ನನಗೆ. ಎಷ್ಟೆಷ್ಟು ಪಕ್ಷಗಳು ನಿಂತಿದ್ದಾವೆ, ಒಬ್ಬ ನಿಖಿಲ್ ಕುಮಾರಸ್ವಾಮಿ ಮುಗಿಸಬೇಕು ಅಂತ ಹೇಳಿ. ಇವತ್ತು ಎಲ್ಲ ಬಿಜೆಪಿ ಪಕ್ಷವೂ ಬೆಂಬಲ, ಒಬ್ಬ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಎಷ್ಟು ಜನ ಒಂದಾಗಿದ್ದಾರೆ, ಯಾರ್ಯಾರು ಒಂದಾಗಿದ್ದಾರೆ? ಈಗ ಇಂಟರ್ನಲಿ ಎಕ್ಸ್ಟರ್ನಲಿ ಒಳೇಟು ಕೊಡ್ತಕ್ಕಂಥದ್ದು, ಹೊರೇಟು ಕೊಡ್ತಕ್ಕಂಥದ್ದು, ಹಣ ಖರ್ಚು ಮಾಡಿ ಕೊಂಡ್ಕೊಳ್ತಕ್ಕಂಥದ್ದು, ಅದು ಎಲ್ಲಿಂದ ದುಡ್ಡು ಬರ್ತಿದೆಯೋ ಗೊತ್ತಿಲ್ಲ ನನಗೆ. ನಾನು ಯಾರ ಮೇಲೂ ದ್ವೇಷದ ರಾಜಕಾರಣಕ್ಕೆ ಈ ಕ್ಷಣದವರೆಗೂ ಹೋಗಿಲ್ಲ. ಈ ಪಾಪದ ಹಣದಿಂದ ಬಂದಿಲ್ಲಿ ಚುನಾವಣೆ ನಡೆಸ್ತೀವಿ ಅಂತ ಏನು ಮಂಡ್ಯದಲ್ಲಿ ಹೊರಟಿದ್ದಾರೆ. ಪಾಪ ಪ್ರಾಮಾಣಿಕತೆ ಬಗ್ಗೆ ಒಬ್ಬರು ಭಾಷಣ ಮಾಡವ್ರೆ. ಓಕೆ, ಹೆಚ್ಚಿನ ಅಪ್ಡೇಟ್ಸ್ ಪಡ್ಕೊಳ್ಳೋಣ ನಮ್ಮ ಪ್ರತಿನಿಧಿ ಸಂತೋಷ್ ಅವರಿಂದ. ಸಂತೋಷ್, ಏನಾಗ್ತಾ ಇದೆ ಮಂಡ್ಯ ರಾಜಕೀಯದಲ್ಲಿ? ಒಂದು ಕಡೆ ನಾವು ಯಾರಿಗೂ ಕೂಡ ಹೆದರಲ್ಲ ಹೆದರಲ್ಲ ಅಂತ ಜೆಡಿಎಸ್ನವರು ಓವರ್ ಕಾನ್ಫಿಡೆನ್ಸ್ ನಲ್ಲಿ ಇದ್ರೂ ಕೂಡ ಸೇಫ್ಟಿ ಏನೆಲ್ಲ ತಗೋಬೇಕು ಎಲ್ಲಾ ತಗೋದಂಗೆ ಕಾಣ್ತಾ ಇದೆ. ಸಭಾ, ನಿಮ್ ಪ್ರಶ್ನೆ ಮತ್ತೊಮ್ಮೆ ಕೇಳಿ. ಏನಾಗ್ತಾ ಇದೆ ಸಂತೋಷ್ ಮಂಡ್ಯ ರಾಜಕೀಯದಲ್ಲಿ? ಸಭಾ, ಮಂಡ್ಯದಲ್ಲಿ ಈಗ ಆರೋಪ ಪ್ರತ್ಯಾರೋಪ ಬಹುಮುಖ್ಯವಾಗಿ ಕೇಳಿ ಬರ್ತಾ ಇದೆ ಅನ್ನೋದು. ಏನು ನಿನ್ನೆ ದರ್ಶನ್ ಮನೆಯ ಮೇಲೆ ಕಲ್ಲೆಸ್ತಿದ್ರು, ಅದ್ರ ಬಗ್ಗೆನೂ ಕೂಡ ಮುಖ್ಯಮಂತ್ರಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. 3 ಗಂಟೆಯಲ್ಲಿ ಯಾರ ಕಲ್ಲೆಸಿದ್ರು ಮತ್ತೆ ಆ ಸಮಯದಲ್ಲಿ CCTV ಏನಾಗಿತ್ತು, ಆಫ್ ಮಾಡಿದವ್ರು ಯಾರು? ನಾನೊಬ್ಬ ಮುಖ್ಯಮಂತ್ರಿಯಾಗಿ ಎಲ್ಲಾ ರೀತಿಯ ಒಂದು ಬಂದೋಬಸ್ತ್ ಕೊಟ್ಟಿದ್ದೇನೆ, ಆದ್ರೆ CCTV ಯಾಕೆ ಆಫ್ ಆಗಿತ್ತು ಅಂತೇಳಿ ಪ್ರಶ್ನೆ ಮಾಡೋದ್ರ ಮೂಲಕ ಕಲ್ಲು ಹೊಡೆದವರ ಮೇಲೆನೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಜೊತೆಗೆ ಸುಮಲತಾ ಅವ್ರಿಗೂ ಕೂಡ ಅವರ ಹೆಸರನ್ನ ಹೇಳ್ದಲೆ ಪರೋಕ್ಷವಾಗಿ ಅವರು ಟಾಂಗ್ ಕೊಟ್ಟಿದ್ದಾರೆ. ಕೆಲವರು ಪ್ರಾಮಾಣಿಕತೆಯ ಪಾಠವನ್ನ ಮಾತನಾಡ್ತಾರೆ, ಆ ಪ್ರಾಮಾಣಿಕತೆ ಪಾಠವನ್ನ ನಾವು ಕಲಿಯೋ ಅವಶ್ಯಕತೆ ಇಲ್ಲ. ಎಲ್ಲದರ ಜೊತೆ ಜೊತೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಒಬ್ಬರನ್ನ ಸೋಲಿಸೋದಿಕ್ಕೋಸ್ಕರ ಬಿಜೆಪಿ ಸೇರಿದಂತೆ ಎಲ್ಲರೂ ಕೂಡ ಒಂದಾಗಿದ್ದಾರೆ. ಆದ್ರೆ ಅವರೆಲ್ಲರಿಗೂ ಕೂಡ ಮಂಡ್ಯ ಜನತೆ ಉತ್ತರವನ್ನ ಕೊಡ್ತಾರೆ ಅಂತಕ್ಕಂತ ಒಂದು ಮಾತನ್ನ ಹೇಳ್ತಾ ಇದ್ದಾರೆ ಸಭಾ. ಸೊ ಹಾಗಾಗಿನೇ ಸುಮಲತಾ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿರೋದು, ಸೊ ಹಾಗಾಗಿ ಅವ್ರಿಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ, ಎಲ್ಲಾ ಪಕ್ಷದವರು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸಿಎಂ ಮಾತಿನ ಅರ್ಥ ಏನು ಅಂತ ಸಂತೋಷ್, ಅಂದ್ರೆ ಅವ್ರಿಗೆ ಯಾರು ಸಪೋರ್ಟೇ ಮಾಡಬಾರ್ದ ಅಂತನಾ? ಸಭೆಯಲ್ಲಿ ಬಹುಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಸುಮಲತಾ ಅವರು ಕಾಂಗ್ರೆಸ್ ಇಂದ ಟಿಕೆಟ್ ಆಕಾಂಕ್ಷಿಯಾಗಿದ್ರು, ಆನಂತರ ಅವರಿಗೆ ಬಿಜೆಪಿ ಬೆಂಬಲವನ್ನ ಕೊಡುತ್ತೆ. ಬಿಜೆಪಿ ಇಡೀ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಮುಕ್ತ ರಾಷ್ಟ್ರ ಮಾಡ್ತೀನಿ ಅಂತ ಹೇಳಿ ಹೊರಡ್ತಾ ಇದೆ. ಆದ್ರೆ ಈಗ ನೋಡಿದ್ರೆ ಮಂಡ್ಯದಲ್ಲೇ ಬಿಜೆಪಿ ಮುಕ್ತ ಆಗಿದೆ ಅಂತ ಹೇಳಿ ವ್ಯಂಗ್ಯ ಆಡ್ತಾ ಇದ್ದಾರೆ. ಅಂದ್ರೆ ಬೇರೆಯವರು ಸಪೋರ್ಟ್ ಮಾಡಿದ್ದು ಸರಿ, ಒಂದು ರಾಷ್ಟ್ರೀಯ ಪಕ್ಷವಾಗಿ ಬಿಜೆಪಿಯ ನಡೆಯನ್ನ ಕೂಡ ಅವರು ವ್ಯಂಗ್ಯ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ಸಭಾ. ಎಸ್ ಸಂತೋಷ್, ಥ್ಯಾಂಕ್ ಯು ನಿಮ್ಮೆಲ್ಲ ಮಾಹಿತಿಗೆ.